Everyone seeks happiness. But isn't that a very high price to pay? Smoking can cost you your health and can also seriously affect the health and welfare of those around you. Don't have them pay the price for your smoking. Smoking will cost you. ನಾನೇ ಇಲ್ಲಿಗೆ ಸೀನಿಯರು, ನನ್ನ ಜಾಗದಲ್ಲಿ ಯಾವನೋ ಬಂದು ಮಲ್ಗವನಲ್ಲ. ನೀನು ಹೊಸಬಾನಾ? ನೋಡಿದ್ರೆ ಗೊತ್ತಾಗುತ್ತೆ. ಎಷ್ಟು ವಯಸ್ಸು? ನನಗೆ ಸ್ವಲ್ಪ ಕಿವಿ ಕೇಳಿಸಲ್ಲ, ಜೋರಾಗಿ ಹೇಳು. 35. ಫಾಸ್ಟ್ ಇದೆಯಾ? ಓ, ಇವತ್ತೊಂದು ನ್ಯೂ ಎಂಟ್ರಿ. ಅಂದಾಗೆ ಏನು ನಿನ್ನ ಹೆಸರು? ಯಾಕೆ ನೀ ಇಲ್ಲಿಗೆ ಬಂದೆ? ಅದೆಲ್ಲ ನಿನಗೆ ಯಾಕೆ? ನನಗೆ ಸ್ವಲ್ಪ ಕಿವಿ ಕೇಳಿಸಲ್ಲ, ಜೋರಾಗಿ ಹೇಳು. ನಿನ್ನೆ ನೋಡೋ, ಈ ಭೂಮಿಲಿ ನಿನ್ನಂತೆ ಏನಿಲ್ಲ ನೋಡೋ. ಕೋಪ ಮಾಡ್ಕೋಬೇಡಪ್ಪ, ನಾನು ಇಲ್ಲಿ ಕೂತ್ಕೊಂಡು ಒಂದು ಬೀಡಿ ಸೇಲಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ. ನನಗೆ ಬೀಡಿ ಸಿಗರೇಟ್ ಸೇಯೋರ್ ಕಂಡ್ರೇನೆ ಆಗಲ್ಲ. ಏನಾದರೂ ಹೇಳೋಂಗಿದ್ರೆ ಸ್ವಲ್ಪ ಜೋರಾಗಿ ಹೇಳು, ನನಗೆ ಕಿವಿ ಕೇಳಿಸಲ್ಲ. ಅಯ್ಯೋ, ಹೋಗ್ತಾ ಹೋಗ್ತಾ ಅಡ್ಜಸ್ಟ್ ಆಯ್ತೀಯ ಬಿಡು. ಇವನು ಯಾರಪ್ಪ ಅಲ್ಲಿ ನೆಮ್ಮದಿ ಇಲ್ಲ ಅಂತ ಬಂದರೆ ಇಲ್ಲೂ ನೆಮ್ಮದಿ ಕೊಡ್ತಿಲ್ಲ. ನೀನು ಏನೋ ಹೇಳ್ತಿದೀಯಾ, ನನಗೆ ಕೇಳಿಸ್ತಾ ಇಲ್ಲ. ಈ ಬೀಡಿನಾರ ಸೇರಿ ಸ್ವಲ್ಪ ತಲೆನೋವು ಕಡಿಮೆ ಆಗುತ್ತೆ. ಲೇ ಮುದ್ಕ, ನಾನು ಇಲ್ಲಿಗೆ ಬಂದಿರೋದೇ ಸಿಗರೇಟ್ ಸೇದಿ ನನ್ನ ಶ್ವಾಸಕೋಶ ಎಲ್ಲ ಕರಿ ಮುದ್ದೆ ಆಗ್ಬಿಟ್ಟೈತೆ. ನೀನು ಮತ್ತೆ ಸಿಗರೇಟ್ ಸೇದು ಅಂತ ತಲೆ ತಿನ್ಬೇಡ. ಇವನಿಗೂ ನಾನು ಬೇಜಾರು ಮಾಡಿದ್ನ, ಏನು ಕಷ್ಟ ಇತ್ತೋ ಏನೋ. ನಾಳೆ ಅವನು ಆಚೆ ಬಂದಾಗ ಕೇಳೋದ, ನನಗೆ ಬೇರೆ ಸ್ವಲ್ಪ ಕಿವಿ ಕೇಳಲ್ಲ, ಏನು ಕೇಳೋದೋ ಏನೋ. ಸಾಯು ಆಳು ಮನ್ಸನ ಮಧ್ಯೆ ಕೀಳದು ನೀಳಾವುದೋ. ಇವನು ಯಾರು ಗುಂಡಿ ತೋಡ್ತಾವನೆ, ಯಾರೋ ಏನೋ. ಹಲೋ ಹಲೋ ಹಲೋ, ಏನಮ್ಮ ಎಟ್ಕಿತಾನಮ್ಮ ಫೋನ್ ಮಾಡಿ? ಹಳ್ಳ ತೆಗಿತಾನೆ ಅಂತ ಹೇಳಿಲ್ವಾ? ಅಮ್ಮೆ ಸೊಪ್ಪೆಸರು ತಿಂದು ನಾಲ್ಗೆಲ್ಲ ಮುರ್ಗೇಟೋಗೋದೆ. ಸಾಯಂಕಾಲ ಮೀನು ತತ್ತೀನಿ, ಮೀನು ಹೆಸರು ಮಾಡು. ಆಯ್ತಾಯ್ತು. ಹಾಂ, ಜನ ಬಂದ್ಬಿಡ್ತದ, ಫೋನ್ ಇಡು.
ಒಳಗೆ ಮಲ್ಗೋಕಾಯ್ತಲ್ಲ, ಆಚೆ ಈ ನನ್ನ ಮಗ ಬೇರೆ. ಅಂತೂ ಇವತ್ತೇ ಬಂದಲ್ಲ, ನಾಳೆ ಬರ್ತೀಯ ಅಂತ ಅಂದ್ಕೊಂಡಿದ್ದೆ. ನೋಡು, ನಾನು ಡಿಸಪಾಯಿಂಟ್ಮೆಂಟಲ್ಲಿದ್ದೀನಿ. ನೀನು ಇನ್ನೂ ತೊಂದರೆ ಕೊಡಬೇಡ. ಅದು ನೀನೇನು ಮಾತಾಡಬೇಡಪ್ಪ, ದಯವಿಟ್ಟು. ಪ್ಲೀಸ್ ಪ್ಲೀಸ್. ನೀನೇನು ಕಿಲುಕ್ ಬಂದೆ ಅಂತ ಆವಾಗಲೇ ಕೇಳ್ದೆ ಅಲ್ವಾ? ನಾನಿವಾಗ ಹೇಳ್ತೀನಿ. ಆದರೆ ನೀನು ಕಿವಿ ಕೇಳಿಸಲ್ಲ. ಪರವಾಗಿಲ್ಲ, ನನ್ನ ಮನಸ್ಸು ಹಗುರ ಆಗುತ್ತೆ, ಅದಕ್ಕಾದರೂ ಹೇಳ್ತೀನಿ. ನಾನು, ನನ್ನ ಹೆಂಡತಿ, ನನ್ನ 5 ವರ್ಷದ ಮಗ, ಇಷ್ಟೇ ನನ್ನ ಪುಟ್ಟ ಸಂಸಾರ. ಕೆಲಸದ ಒತ್ತಡಕ್ಕೆ ಅತಿಯಾಗಿ ಸಿಗರೇಟ್ ಸೇದ್ತಾಯಿದ್ದೆ. ಇದನ್ನು ನೋಡ್ತಾ ನೋಡ್ತಾ ನನ್ನ ಮಗನೂ ಸಿಗರೇಟ್ ಎತ್ತಿ ಬಾಯಲ್ಲಿಟ್ಕೊಂಡು. ಇದನ್ನು ನೋಡಿ ನನ್ನ ಹೆಂಡತಿ ನನ್ನ ಜೊತೆ ಜಗಳ ಆಡಿದ್ಲು. ನಾನು ಕೋಪದಲ್ಲಿ ಒಂದು ಏಟು ಹೊಡೆದೆ ಅಷ್ಟೇ. ನನ್ನ ಒಂಟಿ ಮಾಡಿ ಮಗನ ಕರ್ಕೊಂಡು ಹೊರಟೆ ಹೋದೆ. ಆವತ್ತಿಂದ ನಾನು ಇನ್ನೂ ಜಾಸ್ತಿ ಸಿಗರೇಟ್ ಸೇದಿದೆ. ಎದೆಲೆಲ್ಲ ಹೊಗೆ ತುಂಬಿಕೊಂಡು ಕೊನೆಗೆ ಕ್ಯಾನ್ಸರ್ ಬಂದಿಸುತ್ತೆ. ನೀ ಏನೋ ಹೇಳ್ತಾ ಇದೀಯಾ, ನಂಗೆ ಸರಿಯಾಗಿ ಕೇಳಿಸ್ತಾ ಇಲ್ಲ. ಆದರೆ ನೀನು ತುಂಬ ನೋವಿನಿಂದ ಸತ್ತಿದ್ಯಾ ಅನ್ನೋದು ಮಾತ್ರ ಗೊತ್ತಾಯ್ತಾ ಐತೆ. ಈ ಸಿಗರೇಟಿಂದ ಎಲ್ಲ ಹೋಯಿತು. ನನ್ನ ಹೆಂಡತಿ, ನನ್ನ ಮಗ, ನನ್ನ ಲೈಫ್ ಎಲ್ಲ ಹೋಯಿತು. ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲ ಇಲ್ಲ. ಮರ ಹೊಡಿತೀನಿ. ಹೊಗೆಯ ನಂಟು ಬಿಟ್ಟು ಬದುಕು ಮನುಜ, ಹೊಗೆಯೇ ನಿನಗೆ ಹೊಗೆ ಹಾಕುವ ಮುನ್ನ.